Now let's move on to the next question. The task is very simple. So there is a sentence, we have to complete the sentence. It is an incomplete sentence, we have to complete it by filling the correct linker in the blank, right? What is the sentence? After a long search, we found a hotel. Dash, it was closed. This is the sentence. But here, something is missing here. We have to make it more meaningful by filling the correct linker. So they have given four linkers. Option A, but. Option B, so. Option C, since. Option D, because. So the correct answer is after a long time. You have to work out your common sense in order to answer this question. After a long search, we found a hotel. If you understand this in Kannada, sumaru hottina hudukata nantara naavu ondu hotel na hudukidvi. Dash, it was closed. Adre adu close agittu, right? So adre adu close agittu. If you understand the meanings of these linkers, see, but means adre, right? So means adarinda, since it also means adarinda, adudarinda, because yakendare, right? So here, after a long search, we found a hotel. Sumar hottina nantara hudukatad nantara namge ond hotel siktu andre naavu hotel gosara hudukta idvi sumar hottu hudukidvi konege we found a hotel naavu ond hotel hudukidvi aadre adu close agittu anta illi meaning barabeku, right? So adike idu namge answer A is the correct, right? So if you try these, if you experiment with these options, ನೋಡಿ ಈಗ ಯಾವುದಾದ್ರು ಕರೆಕ್ಟ್ ಆಗ್ತವ ಅಂತ ನೋಡಿ ಟ್ರೈ ಮಾಡೋಣ. ಆಫ್ಟರ್ ಎ ಲಾಂಗ್ ಸರ್ಚ್ ವಿ ಫೌಂಡ್ ಎ ಹೋಟಲ್, ಸೊ ಇಟ್ ವಾಸ್ ಕ್ಲೋಸ್ಡ್. ಅರ್ಥ ಏನು ಬರ್ತದೆ? ನಾವು ಸುಮಾರು ಹೊತ್ತಿನ ಹುಡುಕಾಟದ ನಂತರ ಒಂದು ಹೋಟಲ್ ಸಿಕ್ತು, ಅದಕ್ಕೆ ಅದು ಕ್ಲೋಸ್ ಆಗಿತ್ತು. ಯಾವುದಕ್ಕೆ? ನೋ, ದೇರ್ ಈಸ್ ನೋ ರೀಸನ್. ರೀಸನ್ ಕೊಟ್ಟಿಲ್ಲ ಇಲ್ಲಿ, ರೈಟ್? ಸೊ ಅದು ಕರೆಕ್ಟ್ ಆಗಿ ಬರಲ್ಲ, ಆನ್ಸರ್ ಬರಲ್ಲ, ರೈಟ್? ಇದು ನೋಡೋಣ. ಆಫ್ಟರ್ ಎ ಲಾಂಗ್ ಸರ್ಚ್ ವಿ ಫೌಂಡ್ ಎ ಹೋಟಲ್. ಸುಮಾರು ಹೊತ್ತಿನ ನಂತರ ಹುಡುಕಾಟದ ನಂತರ ಒಂದು ಹೋಟೆಲ್ ಸಿಕ್ತು. ಸಿನ್ಸ್ ಇಟ್ ವಾಸ್ ಕ್ಲೋಸ್, ಅದು ಕ್ಲೋಸ್ ಆಗಿರೋದ್ರಿಂದ ನಾವು ಸುಮಾರು ಹೊತ್ತು ಹುಡುಕಾಟದಾಗ ಅದು ನಮ್ಗೆ ಸಿಕ್ತು. ಅದು ತಪ್ಪು, ಅದು ಸರಿಯಾಗಿ ಬರೋದಿಲ್ಲ. ನೋಡಿ ಇಲ್ಲಿ ಬಿಕಾಸ್ ಅಂತ ಬರುತ್ತೆ, ಯಾಕೆಂದ್ರೆ ಅಂತ. ಆಫ್ಟರ್ ಎ ಲಾಂಗ್ ಸರ್ಚ್ ವಿ ಫೌಂಡ್ ಎ ಹೋಟಲ್, ನಾವು ಸುಮಾರು ಹೊತ್ತಿನ ಹುಡುಕಾಟದ ನಂತರ ಒಂದು ಹೋಟೆಲ್ ಸಿಕ್ತು. ಬಿಕಾಸ್, ಯಾಕೆಂದ್ರೆ ಅದು ಕ್ಲೋಸ್ ಆಗಿತ್ತು. ಇಟ್ ಆಲ್ಸೋ ಡಸ್ ನಾಟ್ ಗಿವ್ ಮೀನಿಂಗ್ಫುಲ್ ಸೆಂಟೆನ್ಸ್. ಇದು ಕೂಡ ನಮಗೆ ಮೀನಿಂಗ್ ಕೊಡಲ್ಲ, ರೈಟ್? ಸೊ ಕರೆಕ್ಟ್ ಆನ್ಸರ್ ಇಸ್ ಬಟ್. ಆಫ್ಟರ್ ಎ ಲಾಂಗ್ ಸರ್ಚ್ ವಿ ಫೌಂಡ್ ಎ ಹೋಟಲ್ ಬಟ್ ಇಟ್ ವಾಸ್ ಕ್ಲೋಸ್. ದೀರ್ಘಾವಧಿ ಹುಡುಕಾಟದ ನಂತರ, ಸುಮಾರು ಹೊತ್ತಿನ ಹುಡುಕಾಟದ ನಂತರ ಒಂದು ಹೋಟೆಲ್ ಸಿಕ್ತು ನಮಗೆ, ಅದು ಕ್ಲೋಸ್ ಆಗಿತ್ತು. ಬಟ್ ಇಟ್ ವಾಸ್ ಕ್ಲೋಸ್ಡ್ ಈಸ್ ದ ಕರೆಕ್ಟ್ ಒನ್. ನಾವು ವಿಲ್ ಹ್ಯಾವ್ ಮೋರ್ ಎಕ್ಸಾಂಪಲ್ಸ್ ಆಫ್ ದೀಸ್ ಲಿಂಕರ್ಸ್ ನಾಟ್ ಟು ಅಂಡರ್ಸ್ಟ್ಯಾಂಡ್ ದಿಸ್ ಕ್ಲಿಯರ್ಲಿ, ರೈಟ್? ದೇರ್ ಆರ್ ಸಮ್ ಎಕ್ಸಾಂಪಲ್ಸ್ ರಿಲೇಟೆಡ್ ಟು ಲಿಂಕರ್ಸ್. ಸೊ ವಿ ವಿಲ್ ಸ್ಟಡಿ ದೀಸ್ ಎಕ್ಸಾಂಪಲ್ಸ್ ಒನ್ ಬೈ ಒನ್. The first example is Ramesh wanted to score good marks, dash he worked hard. So here we have to fill in the blank with the appropriate linker. Now if you understand this sentence in Kannada, Ramesh olle marks score madabeku anta ankondidda, adarinda he worked hard anta bartade. So he worked hard anta illi now answer en madabeku, so anta. Now let us read the sentence. Ramesh wanted to score good marks, so he worked hard, right? Avanu olle marks tagobeku anta ankondidda, adarinda avanu en madda, he worked hard anta answer bartade. Now let's look at the second example. Rani sold her car. Rani avala car maridalu because it was old. Adu haledagittu, because haledagida karanadinda, yakentandre adu haledagittu, yakentandre adu haledagittu anta helabodu. Here you can use since also. Rani sold her car since it was old. Adu haledagirodrinda Rani avala karanu maridalu. Athara adru helabodu athwa Rani sold her car because it was old antadru helabodu, right? So now yav tara adru helabodu because anta now hakkalana because it was old. Now let's look at the next sentence. You can find mangoes everywhere. Dash, it is mango season, right? ಇದು ನೋಡಿ, ನೀವು ಈಗ ಎಲ್ಲಿ ಬೇಕಾದ್ರೆ ಅಲ್ಲಿ ಮ್ಯಾಂಗೋಸ್ ಹುಡುಕ್ಬೋದು, ನೋಡ್ಬೋದು. ಎಲ್ಲ ಕಡೆಯೂ ಮ್ಯಾಂಗೋಸ್ ನಿಮಗೆ ಕಾಣಿಸ್ತವೆ.
ಇಲ್ಲಿ ನಾವು ಒಂದು ಅಪ್ರೋಪ್ರಿಯೇಟ್ ಲಿಂಕರ್ನ ಬಿಟ್ಟು ಬಿಕಾಸ್ ಇಟ್ ಈಸ್ ಮ್ಯಾಂಗೋ ಸೀಸನ್ ಅಥವಾ ಸಿನ್ಸ್ ಇಟ್ ಈಸ್ ಮ್ಯಾಂಗೋ ಸೀಸನ್ ಅಂತ ಎರಡು ಥರನು ಬರೀಬೋದು. ನಾವು ಸಿನ್ಸ್ ಅಂತ ಹಾಕೋಣ. Since it is mango season, you can find mangoes everywhere. Since it is mango season, ಇದು ಮ್ಯಾಂಗೋ ಸೀಸನ್ ಆದ ಕಾರಣದಿಂದ ನೀವೆಲ್ಲಿ ಬೇಕಾದಲ್ಲಿ ಮ್ಯಾಂಗೋಸ್ನ ನೀವು ನೋಡ್ಬೋದು ಮಾರ್ಕೆಟಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಮ್ಯಾಂಗೋಸ್ನ ನೀವು ನೋಡ್ಬೋದು ಅಂತ, ರೈಟ್? ಸೊ ಇದು ಸಿನ್ಸ್ ಆದ್ರೂ ಹಾಕೋಬಹುದು, ಬಿಕಾಸ್ ಆದ್ರೂ ಹಾಕೋಬಹುದು. ಬಿಕಾಸ್ ಅಂದ್ರೆ ಏನರ್ಥ? ಯು ಕ್ಯಾನ್ ಫೈಂಡ್ ಮ್ಯಾಂಗೋಸ್ ಎವ್ರಿವೇರ್ ಬಿಕಾಸ್ ಇಟ್ ಈಸ್ ಮ್ಯಾಂಗೋ ಸೀಸನ್. ಯಾಕೆ ಅಂತಂದ್ರೆ ಇದು ಮ್ಯಾಂಗೋ ಸೀಸನ್ ಅಂತ ಅರ್ಥ ಬರ್ತದೆ. ಸಿನ್ಸ್ ಹಾಕಿದ್ರೆ ಇದು ಮ್ಯಾಂಗೋ ಸೀಸನ್ ಆದುದರಿಂದ ನೀವು ಎಲ್ಲ ಕಡೆ ಮ್ಯಾಂಗೋಸ್ ಫೈಂಡ್ ಮಾಡಬಹುದು ಅಂತ ಅದು ಅರ್ಥ ಬರ್ತದೆ, ರೈಟ್? ನಾವು ಲೆಟ್ಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಎಕ್ಸಾಂಪಲ್. ದರ್ಶನ್ ವಾಸ್ ವೆರಿ ಡಲ್ ಡ್ಯಾಶ್ ಹಿ ವರ್ಕ್ಡ್ ಹಾರ್ಡ್ ಟು ಪಾಸ್ ದಿ ಎಕ್ಸಾಮ್. ದರ್ಶನ್ ತುಂಬಾ ಡಲ್ ಆಗಿದ್ದ, ವಾಸ್ ರೈಟ್. ದರ್ಶನ್ ವಾಸ್ ವೆರಿ ಡಲ್, ತುಂಬಾ ಡಲ್ ಆಗಿದ್ದ. ಬಟ್ ಆದರೆ ಹಿ ವರ್ಕ್ಡ್ ಹಾರ್ಡ್ ಟು ಪಾಸ್ ದ ಎಕ್ಸಾಮ್. ಬಟ್ ಈ ಎಕ್ಸಾಮ್ ಪಾಸ್ ಮಾಡೋದಕ್ಕೆ ಅವನೇನ್ ಮಾಡ್ದ? ಬಟ್ ಆದ್ರೆ ಹಿ ವರ್ಕ್ಡ್ ಹಾರ್ಡ್, ಅವನ್ ಡಲ್ ಆಗಿದ್ದ. ದರ್ಶನ್ ವಾಸ್ ವೆರಿ ಡಲ್ ಬಟ್ ಹಿ ವರ್ಕ್ಡ್ ಹಾರ್ಡ್ ಟು ಪಾಸ್ ದ ಎಕ್ಸಾಮ್. ಈ ಎಕ್ಸಾಮ್ ಪಾಸ್ ಆಗೋದಕ್ಕೆ ತುಂಬಾ ಹಾರ್ಡ್ ವರ್ಕ್ ಮಾಡ್ದ. ದರ್ಶನ್ ಡಲ್ ಆಗಿದ್ದ ಆದ್ರೆ ಹಾರ್ಡ್ ವರ್ಕ್ ಮಾಡ್ದ ಪಾಸ್ ಮಾಡೋದಕ್ಕೆ, ಆದ್ರೆ ಬಟ್ ಅಂತ ಆನ್ಸರ್ ಬರ್ತದೆ. ಸೊ ನಾವು ಲೆಟ್ಸ್ ಲುಕ್ ಅಟ್ ದಿ ಲಾಸ್ಟ್ ಎಕ್ಸಾಂಪಲ್. ಹಿ ಹೆಲ್ಪ್ಡ್ ದ ಪೀಪಲ್ ಡ್ಯಾಶ್ ಹಿ ಡಿಡ್ ನಾಟ್ ಹ್ಯಾವ್ ಮನಿ. ನೋಡಿ, ಹಿ ಹೆಲ್ಪ್ಡ್ ದ ಪೀಪಲ್, ಅವನು ಜನರಿಗೆ ಸೇವೆ ಮಾಡ್ದ, ಹಿ ಡಿಡ್ ನಾಟ್ ಹ್ಯಾವ್ ಮನಿ. ನೋಡಿ, ಇದು ಅರ್ಥ ಏನ್ ಬರ್ತದೆ ಅಂದ್ರೆ, ಇಲ್ಲಿ ಯಾವ ಲಿಂಕರ್ ಹಾಕೋಬೇಕು ಅಂದ್ರೆ, ಹಿ ಹೆಲ್ಪ್ಡ್ ದ ಪೀಪಲ್ ದೋ ಹಿ ಡಿಡ್ ನಾಟ್ ಹ್ಯಾವ್ ಮನಿ. ದೋ ಅಂದ್ರೆ ನೋಡಿ, ಇಲ್ಲಿ ಆದಾಗ್ಯೂ ಆಗಿದ್ರು ಸಹ ಅಂತ ಅಂದ್ರೆ ಏನಿಲ್ಲಿ, ಹಿ ಹೆಲ್ಪ್ಡ್ ದ ಪೀಪಲ್ ದೋ ಹಿ ಡಿಡ್ ನಾಟ್ ಹ್ಯಾವ್ ಮನಿ ಅಂದ್ರೆ ಅವನ ಹತ್ರ ದುಡ್ಡು ಇಲ್ಲ ಅಂದ್ರೂ ಸಹ ಹಿ ಹೆಲ್ಪ್ಡ್ ದ ಪೀಪಲ್ ದೋ ಹಿ ಡಿಡ್ ನಾಟ್ ಹ್ಯಾವ್ ಮನಿ. ದುಡ್ಡು ಇಲ್ಲ ಅಂದ್ರೂ ಕೂಡ ಅವನು ಹೆಲ್ಪ್ ಮಾಡ್ದ ಅಂತ ಅರ್ಥ ಬರ್ತದೆ, ರೈಟ್? ಸೊ ಈ ತರ ನಾವು ಅರ್ಥ ಮಾಡ್ಕೋಬೇಕು ಡೋ ಟಿ ಹೆಚ್ ಓ ಟಿ ಜಿ ಹೆಚ್, ರೈಟ್?